ಹಾಯ್ ಹಲೋ ಎಲ್ರಿಗೂ ದಿಲೀಪ್ ಟಾಕೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಒಂದು ಪ್ರಾಡಕ್ಟ್ ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ. ಏನಪ್ಪ ಅಂತಂದರೆ ತುಂಬ ಜನ ಫೋನಲ್ಲಿ ವ್ಲಾಗ್ ಮಾಡ್ತಾ ಇರ್ತೀರ, ಇಂಟರ್ವ್ಯೂಸ್ ಮಾಡ್ತಾ ಇರ್ತೀರ. ಅದರಲ್ಲಿ ಒಬ್ಬರು ಇಂಟರ್ವ್ಯೂ ಮಾಡ್ತಾ ಇರ್ತೀರ, ಇನ್ನೊಬ್ಬರು ಯಾರಾದರೂ ಗೆಸ್ಟ್ ಇರ್ತಾರೆ. ಸೊ ದಟ್ ನಮಗೆ 2 ಮೈಕ್ ಬೇಕಾಗುತ್ತೆ. ಈ ಒಂದು ರಿಸೀವರ್ನ ನಾವು ನಮ್ಮ ಫೋನ್ಗೆ ಕನೆಕ್ಟ್ ಮಾಡ್ತಾಯಿದ್ದೀವಿ. ಅದು ಸಿ ಟೈಪ್ ಆಗಿರ್ಬೋದು ಅಥವಾ ಐಫೋನ್ ಆಗಿರ್ಬೋದು. ಅಂದರೆ ಆ್ಯಂಡ್ರಾಯ್ಡ್ ಅಥವಾ ಐಫೋನ್ ಎರಡಕ್ಕೂ ಸಪೋರ್ಟ್ ಆಗುವಂಥ 2 ಮೈಕ್ ಇದೆ, ಬ್ಲೂಟೂತ್ ಮೈಕು ಮತ್ತು ಒಂದು ರಿಸೀವರ್ ಇದೆ. ಸೊ ಬ್ರ್ಯಾಂಡ್ ಬಂದು ಪೋರ್ಟ್ರಾನಿಕ್ಸ್ ವ್ಲಾಗ್ಮೇಟ್ 2 ಅಂತ. ಇಲ್ಲಿ 2 ವೈರ್ಲೆಸ್ ಮೈಕ್ರೋಫೋನ್ ಸಿಗುತ್ತೆ. ಸಿ ಟೈಪ್ ಮತ್ತು 8 ಪಿನ್ ರಿಸೀವರ್ ಸಿಗ್ತಾಯಿದೆ ನಮಗೆ. ಇದರಲ್ಲೇ ನಾಯ್ಸ್ ಕ್ಯಾನ್ಸಲೇಷನ್ ಕೂಡ ಇದೆ. ಇದು ಲ್ಯಾಪಲ್ ಮೈಕ್ ಅಂತಂದರೆ ಇದನ್ನು ನೀವು ವೇರ್ ಮಾಡ್ಬೋದು. ವಿತ್ ಚಾರ್ಜಿಂಗ್ ಕೇಸ್ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಪ್ರಾಡಕ್ಟ್ನ ನಾವು ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ. 1949. 2 ನಿಮಗೆ ಮೈಕ್ ಸಿಗ್ತಾ ಇರೋದ್ರಿಂದ ಫಾರ್ ಡ್ಯುಯಲ್ ಮೈಕ್ ಇದು ಒಂದು ಬೆಸ್ಟ್ ಪ್ರೈಸ್ ಅಂತಲೇ ಹೇಳ್ಬೋದು. ಬನ್ನಿ ಅನ್ಬಾಕ್ಸ್ ಮಾಡೋಣ. ಈ ಒಂದು ಪ್ಯಾಕೆಟ್ ಮೇಲೆ ಈ ರೀತಿ ಬರೆದಿದ್ದಾರೆ, ಇಂಟರ್ವ್ಯೂ, ಲೈವ್ ಶೋ, ವ್ಲಾಗ್, ಶಾರ್ಟ್ ವಿಡಿಯೋ ಅಂತ. ಸೊ ಹಾಗೆಯೇ 1 ಇಯರ್ ವಾರಂಟಿ ಸಿಗ್ತಾಯಿದೆ ನಿಮಗೆ. ರಿಜಿಸ್ಟರ್ ಮಾಡ್ಕೊಬೋದು ಈ ಒಂದು QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು. ಸೊ ಬ್ಯಾಕ್ ಸೈಡ್ ನಿಮಗೆ 8 ಪಿನ್ ಕನೆಕ್ಟರ್, ಅಂದರೆ ಇದು ರಿಸೀವರ್ಗೆ ಬರ್ತಿರೋದು. ಪೋರ್ಟ್ರಾನಿಕ್ಸ್ ಬ್ರ್ಯಾಂಡು ತುಂಬ ಪಾಪ್ಯುಲರ್ ಬ್ರ್ಯಾಂಡ್ ಅಂತ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ. ಸೊ ಈ ಕಡೆ ನೋಡಿದ್ರೆ ಪ್ಲಗ್ ಆ್ಯಂಡ್ ಪ್ಲೇ ಅಂತ ಬರೆದಿದ್ದಾರೆ. 360 ಡಿಗ್ರಿ ಸೌಂಡ್ನ ಪಿಕಪ್ ಮಾಡುತ್ತಂತೆ. ಸೌಂಡ್ ಆ್ಯಂಡ್ ಪಿಕ್ಚರ್ಸ್ ಸಿಂಕ್ರನೈಸೇಷನ್ ಅಂದರೆ ವಿಡಿಯೋ ಆಡಿಯೋ ಎರಡನ್ನೂ ಒಟ್ಟಿಗೆ ಸಿಂಕ್ ಮಾಡುತ್ತೆ ಅಟ್ ಎ ಟೈಮ್ ಅಂತ ಅದರ ಅರ್ಥ. ವೈಡ್ ಕಂಪ್ಯಾಟಿಬಿಲಿಟಿ ಅಂದರೆ ಆ್ಯಂಡ್ರಾಯ್ಡ್ ಮತ್ತು ಐಫೋನ್ ಎರಡಕ್ಕೂ ಸಪೋರ್ಟ್ ಮಾಡುತ್ತೆ ಅಂತ. ಸೊ ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ. ಈಗ ಯಾರ್ಯಾರು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಅಪ್ಡೇಟ್ ಮಾಡ್ತೀರಾ, ಕಂಟೆಂಟ್ ಕ್ರಿಯೇಟ್ ಮಾಡ್ತೀರಾ, ಅವ್ರಿಗೆಲ್ಲ ತುಂಬ ಯೂಸ್ಫುಲ್ ಆದ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಈ ಥರ ಸ್ಲೈಡ್ ಮಾಡಿದ್ರೆ ನೋಡಿ, ಇದು ಚಾರ್ಜಿಂಗ್ ಕೇಸ್. ಇದು ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿ ಯಾವ ಥರ ಇದೆ ಅಂತ ನೋಡೋಣ. ಎಸ್, ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ನಿಮಗೆ 160 ಗ್ರಾಮ್ಸ್ ಬರುತ್ತೆ. ಇದನ್ನು ಬಿಟ್ಟರೆ ವಾರಂಟಿ ಕಾರ್ಡ್ ಇರ್ಬೋದು. ಇದು ಎಸ್, ವಾರಂಟಿ ಕಾರ್ಡ್ ಇದೆ. ಹಾಗೆ ಒಂದು ಮ್ಯಾನ್ಯುಯಲ್ ಕೂಡ ಇದೆ. ತುಂಬ ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಮ್ಯಾನ್ಯುಯಲ್ ನಿಮಗೆ ಈ ಥರ ನೋಡೋದಕ್ಕೆ ಸಿಗುತ್ತೆ. ಅದರ ಫಂಕ್ಷನ್ಸು ಎಲ್ಲ ಕೊಟ್ಟಿದ್ದಾರೆ, ಹೆಂಗೆ ಕನೆಕ್ಷನ್ ಮಾಡಬೇಕು ಎಲ್ಲ. ಸೊ ಬನ್ನಿ ಇವಾಗ ಡೈರೆಕ್ಟಾಗಿ ಪ್ರಾಡಕ್ಟ್ಗೆ ಹೋಗೋಣ. ಪ್ರಾಡಕ್ಟ್ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಎಕ್ಸೈಟ್ ಆಗಿದ್ದೀನಿ. ತುಂಬ ಯೂಸ್ಫುಲ್ ಪ್ರಾಡಕ್ಟ್ ನೋಡಿ. ನಿಮ್ಗೆ ಈ ಥರ ನೋಡೋಕ್ಕೆ ಸಿಗುತ್ತೆ. 2 ಮೈಕ್ ಇದು. ಒಂದು ಓಪನ್ ಮಾಡಿ ಚಾರ್ಜಿಂಗ್ ಲೆವೆಲ್ನ ತೋರಿಸುತ್ತೆ, ಇಂಡಿಕೇಶನ್ನು. ಇದು ಒಂದು ಬಂದು ರಿಸೀವರು. ಇದನ್ನು ನಾವು ಫೋನ್ಗೆ ಕನೆಕ್ಟ್ ಮಾಡ್ತೀವಿ. ಈ ಕಡೆ ಹಿಂಡಲ್ಲಿರೋದನ್ನು ನೋಡಿ. ಇದು 2 ಮೈಕ್ಸು ನಾವು ಈ ಥರ ಕನೆಕ್ಟ್ ಮಾಡ್ಬೋದು. ಈ ಥರ ನೋಡಿ. ಇದು ಓಪನ್ ಮಾಡಿರಿ. ಇದು ಕ್ಲಿಪ್ಪು ತೋರಿಸಿ, ಕ್ಲಿಪ್ ತೋರಿಸಿ. ಹಾಂ ನೋಡಿ, ಇದು ಈ ಥರ ನಾವು ಕನೆಕ್ಟ್ ಮಾಡ್ಕೊಳ್ಳೋದು. ಬಟನ್ ತೋರಿಸಿ ನೋಡಿ. ಈ ಥರ ಪವರ್ ಬಟನ್ ಇದೆ. ನಾಯ್ಸ್ ಕ್ಯಾನ್ಸಲೇಷನ್ಗೆ ಒಂದು ಸಲ ಪ್ರೆಸ್ ಮಾಡಬೇಕು ಅಂತ ಅನಿಸುತ್ತೆ. ಇದನ್ನು ನೋಡ್ಕೋಬೇಕು ನಾವು. ಸೊ ರಿಸೀವರ್ ತೋರಿಸಿ. ಸೊ ರಿಸೀವರ್ ಈ ಥರ ಇರುತ್ತೆ ನಿಮಗೆ.
ಬೈ ಡಿಫಾಲ್ಟ್ ಸಿ ಟೈಪ್ ಕೊಟ್ಟಿದ್ದಾರೆ. ಒಂದು ಸಿ ಟೈಪ್ ಒಂದೇನಾ ಇಲ್ಲ ನೋಡಿ, ಇದರಲ್ಲಿ ಒಂದು ಐಫೋನ್ಗೆ ಕನ್ವರ್ಟರ್ ಕೊಟ್ಟಿದ್ದಾರೆ. ಇದನ್ನು ಸಿ ಟೈಪಿಗೆ ಕನ್ವರ್ಟ್ ಮಾಡಿಕೊಂಡ್ರೆ ಈ ಕನ್ವರ್ಟ್ ಆಗುತ್ತೆ. ಒಂದು ಸಿ ಟೈಪ್ ಚಾರ್ಜಿಂಗ್ ಕೇಬಲ್ನ ಕೂಡ ಕೊಟ್ಟಿದ್ದಾರೆ. ಅದು ಇಟ್ಕೊಳ್ಳಿ ರಿಸೀವರ್ನ. ನೋಡಿ ರಿಸೀವರ್ ನಿಮಗೆ ಈ ಥರ ನೋಡೋದಕ್ಕೆ ಸಿಗುತ್ತೆ. ಸಿಂಪಲ್ ಆಗಿದೆ. ಇದನ್ನು ನೀವು ಫೋನ್ಗೆ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಬನ್ನಿ ಇವಾಗ ವಾಯ್ಸ್ ಯಾವ ಥರ ಕೇಳಿಸುತ್ತೆ ಅಂತ ನಾನು ನಿಮಗೆ ಆ್ಯಕ್ಚುಯಲ್ ಪ್ರಾಡಕ್ಟ್ ವಾಯ್ಸ್ ಯಾವ ಥರ ಕೇಳಿಸುತ್ತೆ ಅಂತ ತೋರಿಸ್ತೀನಿ. ಎಸ್, ನಾವಿವಾಗ ಆಡಿಯೋ ಟೆಸ್ಟ್ ಮಾಡ್ತಾ ಇದ್ದೀವಿ. ನೀವು ಇವಾಗ ಏನು ಸೌಂಡ್ ಕೇಳಿಸ್ಕೊತಾ ಇದ್ದೀರಾ ಅದು ಒನ್ ಆಫ್ ದ ಮೈಕ್ದು ಪೋರ್ಟ್ರೋನಿಕ್ಸ್ದು. ಹೆಂಗೆ ಅನ್ನಿಸ್ತಾ ಇದೆ ನಿಮಗೆ? ಚೆನ್ನಾಗಿ ಅನ್ನಿಸ್ತಾ ಇದೆಯಾ? ಸೊ ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಆಫ್ ಮಾಡಿದ್ದೀನಿ. ಇವಾಗ ಯಾವ ಥರ ಕೇಳಿಸ್ತಾ ಇದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಇವಾಗ ವಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾವ ಥರ ಕೇಳಿಸ್ತಾ ಇದೆ ನಿಮಗೆ ಅಂತ ನೀವೇ ಇದರಲ್ಲಿ ನೋಡ್ಕೋಬೋದು. ಸೊ ಥ್ಯಾಂಕ್ ಯು. ಇದಾಗಿತ್ತು ನನ್ನ ಅನ್ಬಾಕ್ಸ್ ವಿಡಿಯೋ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಬಾಯ್.